ಮಾಡಿಫೈ ಆಗ್ಬಿಟ್ಟಿದೆ ಅದು. ಸೊ ಅದು ಅದಕ್ಕೋಸ್ಕರ ನೀವು ಬೂಸ್ಟರ್ ಡೋಸ್ ಹಾಕಿಸ್ಕೊಳ್ಳಿ ಅಂದ್ರು. ಬೂಸ್ಟರ್ ಡೋಸು ಹಾಕಿಸ್ಕೊಳ್ತಾ ಇದ್ರೆ ಮಕ್ಕಳಿಗೂ ಸಹ ಹಾಕ್ಲಿಕ್ಕೆ ಶುರು ಮಾಡಿದ್ರೆ ಆ ತೊಟ್ಲು ಮಕ್ಕಳಿಗೂ ನಿಮ್ ಮೇಲೆ ನಿಮಗೆ ಕರುಣೆ ಇಲ್ವಾ? ಆ ಮಕ್ಕಳ ಹೆಸರಿನಲ್ಲೂ ಆ ಮಕ್ಕಳ ತಲೆ ಮೇಲೂ ನೀವು ದುಡ್ಡು ತಿನ್ಬೇಕಾ? ಇದಾದ ಮೇಲೆ ನೀವ್ ಇನ್ನೇನ್ ಮಾಡಿದ್ರಿ? ಇವಾಗ ನೆಕ್ಸ್ಟ್ ಇನ್ನೊಂದು ಬೂಸ್ಟರ್ ಡೋಸ್ ಆದ್ಮೇಲೆ ಇನ್ನೂ ಮುಗಿಯಲ್ಲ, ಎಂಡ್ಲೆಸ್ ಇದು ಹೋಗ್ತಾನೆ ಇರುತ್ತೆ. ಸೊ ನಮ್ಮ ದೇಹಗಳು ಏನು ಕೆಮಿಕಲ್ ಸ್ಟೋರೇಜ್ ಮಾಡೋ ಫ್ಯಾಕ್ಟ್ರಿನ ಏನ್ ಅನ್ಕೊಂಡಿದ್ದೀರಾ? ನಾಳೆ ದಿನ ನೀವು ಎಷ್ಟು ಜನ ಖಂಡಿತ ನೀವುಗಳು ಯಾರು ವ್ಯಾಕ್ಸಿನೇಷನ್ ಹಾಕಿಸ್ಕೊಂಡಿರಲ್ಲ, ಬಡವ್ರನ್ನ ಶೋಷಣೆ ಮಾಡ್ತೀರಾ ವ್ಯಾಕ್ಸಿನೇಷನ್ ಹಾಕ್ಸಿ ಹಾಕ್ಸಿ ಅಂತ. ವ್ಯಾಕ್ಸಿನೇಷನ್ ಇವಾಗ ಇಮ್ಮಿಡಿಯೇಟ್ ನಾವು ನೋಡ್ತಾ ಇದೀವಿ, ವ್ಯಾಕ್ಸಿನೇಷನ್ ಪ್ರಭಾವನೋ, ನೀವು ಬಿಡ್ತಾ ಇರೋ ವೈರಸ್ ಪ್ರಭಾವನೋ, ಎಲ್ರಿಗೂ ಕಾರ್ಡಿಯಾಕ್ ಅರೆಸ್ಟ್ ಆಗ್ತಾ ಇದೆ. ಈ ಹಿಂದೆ ನಾವು ಅಷ್ಟು ಕೇಸಸ್ ನೋಡಿರ್ಲಿಲ್ಲ. ಬಹಳಷ್ಟು ಜನ ನಾವು ಪುನೀತ್ ರಾಜ್ಕುಮಾರ್ ಅವ್ರನ್ನೇ ನೋಡಿದ್ವಿ, ಬೇಕಾದಷ್ಟು ಜನ ನಾವು ಕಣ್ಣು ಮುಂದೆ ಚೆನ್ನಾಗಿರ್ತಾರೆ, ನೈಟ್ ಮಲಗಿದವ್ರು ಬೆಳಗ್ಗೆ ಇಲ್ಲ, ಅವರು ಮಧ್ಯಾಹ್ನ ಮಾತಾಡಿರೋರು ಸಾಯಂಕಾಲ ಇಲ್ಲ, ಅವರು ಎಷ್ಟೋ ಸಾವುಗಳನ್ನ ಕಣ್ಣಲ್ಲಿ ನೋಡಿದೀವಿ. ಕಾರ್ಡಿಯಾಕ್ ಅರೆಸ್ಟ್ ಹಿಂದೇನು ಇತ್ತಲ್ವಾ, ಇವಾಗ ಯಾಕೆ ಇಷ್ಟು ಜಾಸ್ತಿ ಆಗ್ತಾ ಇದೆ? ಸೊ ಇದು ವ್ಯಾಕ್ಸಿನೇಷನ್ ನ ಒಂದು ಪರಿಣಾಮನ, ಅದ್ರದೊಂದು ಸೈಡ್ ಎಫೆಕ್ಟಾ, ಇಲ್ಲ ನೀವು ಬಿಡ್ತಾ ಇರೋ ವ್ಯಾಕ್ಸಿನ್ ಏನು ವೈರಾಣುಗಳು ಬಿಡ್ತಾ ಇದೀರಲ್ಲ ಅದ್ರ ಒಂದು ಪ್ರಭಾವನ, ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಾ ನಮಗೆ ಅರ್ಥ ಆಗ್ತಾ ಇಲ್ಲ. ನಿಜವಾಗ್ಲೂ ಒಂದು ಸಾಮಾನ್ಯ ಪ್ರಜೆಯಾಗಿ ನಾನು ಕೇಳ್ತಾ ಇದ್ದೀನಿ, ಒಂದು ಆಕ್ಟಿವಿಸ್ಟ್ ಅನ್ನೋದಲ್ಲ, ಒಂದು ತಾಯಿಯಾಗಿ, ಒಂದು ಸಾಮಾನ್ಯ ಭಾರತದ ಒಂದು ಮಹಿಳೆಯಾಗಿ ನಾನು ಕೇಳ್ತಾ ಇದ್ದೀನಿ. ನಮ್ಮ ಮಕ್ಕಳಿಗೆ ಸೆಕ್ಯೂರಿಟಿ ಎಲ್ಲಿದೆ? ನಮ್ಮ ಜೀವಗಳಿಗೆ ಬೆಲೆ ಇಲ್ವಾ? ನಿಮಗೆ ದುಡ್ಡು ಮಾಡೋದು ಒಂದೇನಾ? ನೀವು ಹೆಣದ ಮೇಲೂ ದುಡ್ಡು ಮಾಡ್ತೀರಾ, ಎಲ್ಲಾದ್ರ ಮೇಲೂ, ಚಿಕ್ಕ ತೊಟ್ಲಲ್ಲಿರೋ ಮಗು ಮೇಲೂ ದುಡ್ಡು ಮಾಡ್ತೀರಾ, ಕಾಯಿಲೆ ಮೇಲೆ ದುಡ್ಡು ಮಾಡ್ತೀರಾ, ಎಲ್ಲಾದ್ರ ಮೇಲೂ ದುಡ್ಡು ಮಾಡೋದು ಒಂದ್ ಬಿಟ್ರೆ ಇನ್ನೇನು ಇಲ್ಲ ನಿಮಗೆ. ಅದು ಸರ್ಕಾರಗಳ ಅಜೆಂಡಾಗಳು ನೋಡಿ, ಜನಕ್ಕೆ ಬೇಕಾಗಿರುವಂತದ್ದು ಫ್ಲಡ್ ಇಂದ ಬಂತು ಅಂದ್ರೆ ಅವರಿಗೊಂದು ಪರಿಹಾರ ಕೊಡಲ್ಲ, ಸತ್ತವರಿಗೊಂದು ಪರಿಹಾರ ಇಲ್ಲ, ಬೆಳೆ ನಾಶಕ್ಕೆ ಒಂದು ಪರಿಹಾರ ಇಲ್ಲ, ಈ ರೈತರ ಹೋರಾಟದಲ್ಲಿ ಸತ್ತವರಿಗೆ ಅವರಿಗೆ ಇದುವರೆಗೂ ಎಷ್ಟು ಜನ 700 ಜನ ಸತ್ತರು ಅವರಿಗೊಂದು ಪರಿಹಾರ ಇಲ್ಲ, ಅವರಿಗೊಂದು ಗೌರವಾರ್ಥ ಏನು ಒಂದು ಮಾಡಲಿಲ್ಲ. ಅದಾದ್ಮೇಲೆ ನೀವು ತರೋ ಕಾಯ್ದೆಗಳೆಲ್ಲವೂ ಜನವಿರೋಧಿ, ಜೀವ ವಿರೋಧಿ ಕಾಯ್ದೆಗಳು ತಗೊಂಡ್ಬರ್ತೀರಾ. ಮತಾಂತರ ನಿಷೇಧ ಕಾಯ್ದೆ ಸಂವಿಧಾನದಲ್ಲೇ ಇದೆಯಲ್ಲ, ಆರ್ಟಿಕಲ್ ಅಲ್ಲೇ ಇದೆಯಲ್ಲ, ಬಲವಂತ ಮತಾಂತರ ಮಾಡಬಾರದು ಅಂತ ಇನ್ ನೀವೇನ್ ಸ್ಪೆಷಲ್ ಮಾಡ್ಲಿಕ್ಕೆ ಹೊರಟಿದ್ದೀರಾ? ನಿಮಗ್ ಮಾಡಕ್ ಕೆಲಸನೇ ಇಲ್ಲ. ಜನಗಳು ಸ್ವಲ್ಪ ಎಚ್ಚರಿಕೆಯಿಂದ ನೀವು ಮಾಡೋ ಕಂತ್ರಿ ಕೆಲಸಗಳನ್ನ ನೋಡ್ಲಿಕ್ಕೆ ಶುರು ಮಾಡಿ ಉಗಿಯಕ್ ಶುರು ಮಾಡ್ತಾರೆ ಅನ್ನೋ ನಿಟ್ಟಿನಲ್ಲಿ ನೀವೇನ್ ಮಾಡ್ತೀರಾ? ಏನಾದ್ರೂ ಒಂದ್ ಕಾಯ್ದೆ ತರ್ತೀರಾ? ಇಲ್ಲ ಮತಕ್ಕೆ ಆ ಧರ್ಮಕ್ಕೆ ಸಂಬಂಧಪಟ್ಟಿದ್ದು, ಇಲ್ಲ ನಮ್ಮ ಜಾತಿಗೆ ಸಂಬಂಧಪಟ್ಟಿದ್ದು, ಇಲ್ಲ ಯಾವ್ದಾನ ಒಂದು ಇಂಪಾರ್ಟೆಂಟ್ ಒಂದು ಸಮುದಾಯ, ಒಂದು ಸೂಕ್ಷ್ಮ ಸಮುದಾಯದ ಅವ್ರ ವಿಚಾರಕ್ಕೆ ಸಂಬಂಧಪಟ್ಟ ಒಂದು ಕಾಯ್ದೆನ ತಗೊಂಬಂದಲ್ಲಿ ಫುಲ್ ಒಂದೇ ದೊಡ್ಡ ಮಟ್ಟದಲ್ಲಿ ಗಲಭೆನ ಎಬ್ಬಿಸ್ಬಿಡ್ತೀರಾ. ಜನ ಅಲ್ಲಿಗೆ ಡೈವರ್ಟ್ ಆಗ್ತಾರೆ, ಇಲ್ಲಿ ನಿಮ್ಮ ಕೆಲಸ ಏನಿದೆ ನೀವು ಮಾಡ್ಕೊಂಡ್ಬಿಡ್ತೀರಾ. ಸೊ ನಿಮ್ಮನ್ನೆಲ್ಲ ನೋಡ್ತಾ ಇದ್ದಾರೆ, ಸಾಮಾನ್ಯ ಜನ ಸಹ ದಂಗೆ ಹೇಳ್ತಾರೆ. ನಾವೇನ್ ಹೇಳ್ತಾ ಇದೀವಿ, ಎಕ್ಸ್ಪರ್ಟ್ ಕಮಿಟೀಸ್, ನೀವು ದೊಡ್ಡ ದೊಡ್ಡ ಹಾಸ್ಪಿಟಲ್ ಎಕ್ಸ್ಪರ್ಟ್ ಗಳನ್ನ ತಗೊಳ್ಳೋದಲ್ಲ. ಇವಾಗ ಏನ್ ಹೇಳಿದ್ರು ಬಡವ್ರ ವಾಯ್ಸ್ ನ ಕೇಳಿ, ನೀವು ಬೀದಿ ಬದಿ ವ್ಯಾಪಾರಿಯವ್ರನ್ನ ಕೇಳಿ. ನಾವು ವೋಟ್ ಹಾಕಿರೋದು ನಿಮ್ಗೆ ಬರೀ ಎಕ್ಸ್ಪರ್ಟ್ ಕಮಿಟಿ, ಯಾರ್ಯಾರು ದೊಡ್ಡ ದೊಡ್ಡ ಅವರಲ್ಲ. ನಾವು ವೋಟ್ ಹಾಕಿದೀವಿ, ನಮ್ಮನ್ ಕೇಳಿ, ಬದುಕು ನಾವು ಮಾಡ್ತಾ ಇದೀವಿ ನಿಮ್ನ ಇಲ್ಲಿ ಈ ಭಾರತದಲ್ಲಿ. ಬರೀ ನೀವು ಇಷ್ಟೇ ಜನ ಅಲ್ಲ, ಇಲ್ಲಿ ಭಾರತದ ಪ್ರಜೆಗಳು, ನಾವು ಸಹ, ನಮ್ಮ ಪ್ರತಿಯೊಬ್ಬರು ಒಪಿನಿಯನ್ ತಗೊಳ್ಳಿ. ನಾವು ಲಾಕ್ಡೌನ್ ಬೇಕಾ ಬೇಡವಾ? ನಿಮ್ ಲಾಕ್ಡೌನ್ ಇಂದ ನಿಜವಾಗ್ಲೂ ಜನ ಸಾಯ್ತಾ ಇದ್ದಾರೆ, ಹಸುವಿನಿಂದ ಸಾಯ್ತಾ ಇದ್ದಾರೆ. ಲಕ್ಷಾಂತರ ಕಂಪನಿಗಳು ಮುಚ್ಚೋಯ್ತು, ಜನ ಬೀದಿಗೆ ಬಿದ್ದ್ಬಿಟ್ರು, ವರ್ಕ್ ಫ್ರಮ್ ಹೋಮ್ ಅಂತ ITBT ಸೆಕ್ಟರ್ಗಳು ಕ್ಲೋಸ್ ಆಗೋಯ್ತು. ಜನ ಬೆಳೆ ಬೆಳಿಲಿಕ್ಕೆ ಆಗದಂಗೆ, ಒಂದು ಬೀಜಗಳು ಸಹ ಸಿಕ್ಕದಂಗೆ ಸಾಯ್ತಾ ಇದ್ದಾರೆ, ಮಕ್ಕಳಿಗೆ ಹಾಲಿಲ್ದಂಗೆ ಸಾಯ್ತಾ ಇದೆ, ಮಾಲ್ ನ್ಯೂಟ್ರಿಷನ್ ಬಂದಿದೆ. ಅದರಲ್ಲಿ ಅಟ್ ಲೀಸ್ಟ್ ಒಂದು ಭಾಗದಲ್ಲಿ ಒಂದು ಮೊಟ್ಟೆ ಕೊಡಿ ಅಂದ್ರೆ ಅದಕ್ಕೊಂದು ರಾದ್ದ ಅಂತ, ನಿಮಗೆ ಮೊಟ್ಟೆ ಬೇಕು ಮೊಟ್ಟೆ ಬೇಡ ಇದೆಲ್ಲ ಒಂದು ಚರ್ಚೆ ವಿಷಯನ. ಇಷ್ಟ ಇದ್ದವ್ರು ತಿಂತಾರೆ, ಇಲ್ದೇ ಇದ್ದವರು ಹಣ್ಣು ತಿಂತಾರೆ, ಇದೊಂದು ವಿಚಾರನ. ಅವ್ರ ಆಹಾರದ ಮೇಲೆ ದಾಳಿ ಮಾಡ್ತೀರಾ, ಅವ್ರ ಬಟ್ಟೆ ಮೇಲೆ ದಾಳಿ ಮಾಡ್ತೀರಾ, ಧಾರ್ಮಿಕ ವಿಚಾರಗಳ ಮೇಲೆ ದಾಳಿ ಮಾಡ್ತೀರಾ. ಸೊ ಇದೆಲ್ಲ ಏನ್ ತೋರಿಸ್ತಾ ಇದೆ? ನೀವು ಬರೀ ಒಂದು ಹಿಂದುತ್ವ ಅಜೆಂಡಾ ಏನಿದೆ ಅದನ್ನಷ್ಟೇ ನೀವು ಮಾಡ್ತಾ ಇದ್ದೀರಾ. ನೀವು ನಿಮ್ಮ ಏನು ನೀವು ಮ್ಯಾನಿಫೆಸ್ಟೋನಲ್ಲಿ ಏನ್ ಹಾಕಿದೀರಾ, ನಿಧಾನವಾಗಿ ಅದನ್ನ ಮಾತ್ರ ಎಕ್ಸಿಕ್ಯೂಟ್ ಮಾಡ್ತಾ ಇದ್ದೀರಾ ಹೊರತು ಜನಪರ ಆಡಳಿತ ಇಲ್ಲವೇ ಇಲ್ಲ, 1% ಇಲ್ಲ. ಗ್ಯಾಸ್ ಬಿಲ್ ಹೋಗಿ ಆಕಾಶ ಮುಟ್ಟಿದೆ, ತರಕಾರಿ ರೇಟ್ಗಳು, ಎಣ್ಣೆ ರೇಟ್ಗಳು, ಪೆಟ್ರೋಲ್ ಡೀಸೆಲ್ ರೇಟ್ಗಳು ಕೈ ಮುಟ್ಲಿಕ್ಕೆ ಆಗ್ತಾ ಇಲ್ಲ. ಬಡವ ಊಟ 3 ಊಟ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, 1 ಊಟ ಮಾಡಿ ಬದುಕೋ ಪರಿಸ್ಥಿತಿ ಬಂದಿದೆ. ಇನ್ನಾದ್ರೂ ನಾಚಿಕೆ ಆಗ್ಬೇಕು ನಿಮ್ಗಳಿಗೆ, ರಾಜಕಾರಣ ಬಿಟ್ಟು ನಿಜವಾಗ್ಲು ತಿರುಗ್ ನೋಡಿ. ನಾಳೆ ದಿನ ಆ ಶಾಪ್ಗಳು ನಿಮಗೆ ನಿಜವಾಗ್ಲು ತಗಲತ್ತೆ, ಅದನ್ನ ನಾನು ಖಂಡಿತ. ಜನ ನೋವೇನಿದೆ
ಅದು ನಿಮ್ಮನ್ನ ಆ ಕುರ್ಚಿನ ಅಲ್ಲಾಡಿಸ್ಬಿಡುತ್ತೆ, ಮುಳುಗೋಗುತ್ತೆ ಆ ಇದರಲ್ಲಿ, ಆ ಜನಗಳ ಕಣ್ಣೀರಲ್ಲಿ. ನೀವು ಬಹಳ ಅಧ್ವಾನ ಮಾಡ್ತಾ ಇದ್ದೀರಾ, ಲಾಕ್ಡೌನ್ ಖಂಡಿತ ನಾನು ವಿರೋಧಿಸ್ತೀನಿ, ಲಾಕ್ಡೌನ್ ಬೇಡವೇ ಬೇಡ ಅನ್ನೋದೇ ನನ್ನ ಒಂದು ಕಡಾ ಖಂಡಿತ ನಿಲುವು. ಇದರಲ್ಲಿ ನೀವು ನನ್ನ ನೀವು NDPS ಆಕ್ಟ್ ಅಲ್ಲಿ ನೀವು ಕೇಸ್ ಮಾಡಿ ಒಳಗೆ ಕಳಿಸಿದ್ರು ನಾನು ತಯಾರಿದ್ದೀನಿ. ಜನಗಳಿಗೋಸ್ಕರ ಒಂದು ವಾಯ್ಸ್ ರೇಸ್ ಮಾಡಬೇಕು, ನಾನು ಮಾಡ್ತಾ ಇದ್ದೀನಿ. ನೀವು ಏನಾದ್ರೂ ಕಾನೂನಾತ್ಮಕವಾಗಿ ನನ್ನ ಮೇಲೆ ಆಕ್ಷನ್ ತಗೊಳ್ಳಿ, ನಾನು ತಯಾರಿದ್ದೀನಿ. ಇವಾಗ ನಾವ್ಯಾರು ವಾಯ್ಸ್ ರೇಸ್ ಮಾಡಲಿಲ್ಲ ಅಂದ್ರೆ ಆಕ್ಟಿವಿಸ್ಟ್ ಗಳು ಅನ್ಕೊಂಡು ನಾವಿರ್ತೀವಿ, ಸಂಘಟನೆ ಒಂದು ಜನಪರ ಒಂದು ಹೋರಾಟಕ್ಕೋಸ್ಕರ ಸಂಘಟನೆ ಕಟ್ಕೊಂಡಿರ್ತೀವಿ, ನಾವೇ ಹೆದರ್ಕೊಂಡು ಕೂತ್ಕೊಂಡ್ರೆ ನಿಮ್ಮನ್ನ ಕೇಳೋರು ಯಾರು, ನಿಮ್ಮ ಅನ್ಯಾಯವನ್ನ ಖಂಡಿಸೋರು ಯಾರು? ಹಾಗಾಗಿ ಧೈರ್ಯವಾಗಿ ಹೆಣ್ಮಗಳು ನಾನು ವಿರೋಧಿಸ್ತಾ ಇದ್ದೀನಿ, ಲಾಕ್ಡೌನ್ ನ ವಿರೋಧಿಸ್ತೀನಿ. ಈ ವಿರೋಧವನ್ನ ಮುಂದಿನ ದಿನಗಳಲ್ಲಿ ಬೀದಿಗೂ ಸಹ ಇಳಿತೀವಿ. ಲಾಕ್ಡೌನ್ ಮಾಡಿದ್ರೆ ನಿಲ್ಲಿಸಿ ನಿಮ್ಮ ಈ ಹುನ್ನಾರಗಳನ್ನ, ನಿಲ್ಲಿಸ್ಲಿಲ್ಲ ಅಂದ್ರೆ ಎಲ್ಲ ನನ್ನಂತ ತಾಯಿದಿರು ಬೀದಿಗೆ ಇಳಿತೀವಿ, ಬೀದಿಗೆ ಇಳಿದು ಕೂರ್ತೀವಿ. ಅವಾಗ ನೋಡೋಣ ಏನು ಒಮಿಕ್ರಾನ್ ಏನ್ ಬರುತ್ತೆ, ಎಷ್ಟು ಜನ ಸಾಯ್ತೀವಿ ಅಂತ ಒಂದು ಬಹಿರಂಗ ಪ್ರಯೋಗನೇ ಆಗ್ಬಿಡ್ಲಿ. ನೀವು ಲಾಕ್ಡೌನ್ ಮಾಡಿ ನಾವು ಕೂರ್ತೀವಿ ಬೀದಿಗೆ, ಇದು ನಿಮಗೆ ನಮ್ಮ ಚಾಲೆಂಜ್.